ಸಕಲರ ಸಾವಿಗೂ ಸರ್ವಾಧಿಕಾರಿಯೇ ನಿನಗೆ ಸಾವಿಲ್ಲ ಏಕೆ? ಲೋಕದ ಶೋಕಕ್ಕೆ ಕಾರಣನೂ ನೀನು, ಪ್ರತಿ ಮಾತಿನ ನೀತಿಯ ಹಿಂದಿನ ಭೀತಿಯೂ ನೀನು, ಬಯಸದೆ ಬರುವ ಭಯವೂ ನೀನು. ಸಕಲರ ಸಾವಿಗೂ ಸರ್ವಾಧಿಕಾರಿಯೇ ನಿನಗೆ ಸಾವಿಲ್ಲ ಏಕೆ? ಎಷ್ಟೋ ಕಂದಮ್ಮಗಳ ಹೆಗಲ ಮೇಲೆ ಹೊತ್ತು ಆನೆ ಆಟ ಆಡಿಸುವ ಅಪ್ಪನ ಕಿತ್ತುಕೊಂಡವ ನೀನು. ತುತ್ತಿಟ್ಟು ಮುತ್ತಿಟ್ಟು ಮುಂದಿಸುವ ಅಮ್ಮನ ಕಿತ್ತುಕೊಂಡವ ನೀನು. ಗುದ್ದಾಡಿ ಗೆದ್ದರೂ ಸೋತಂತೆ ನಟಿಸುವ ಅಣ್ಣನ ಕಿತ್ತುಕೊಂಡವ ನೀನು. ಅಕ್ಕರೆಯ ಪ್ರೀತಿ ಕೊಟ್ಟು ನಕ್ಕು ನಗಿಸುವ ಅಕ್ಕನ ಕಿತ್ತುಕೊಂಡವನು ನೀನು. ಸಕಲರ ಸಾವಿಗೂ ಸರ್ವಾಧಿಕಾರಿಯೇ ನಿನಗೆ ಸಾವಿಲ್ಲ ಏಕೆ? ಹುಟ್ಟಿಂದ ಪಡೆದ ಸೌಭಾಗ್ಯವನ್ನು ಕಟ್ಟುವ ತಾಳಿಗೆ ಕೊರಳೊಡ್ಡಿ ಒಪ್ಪಿಕೊಂಡವಳು ಅವಳು. ಅವನೇ ಕೊಟ್ಟ ಭಾಗ್ಯವೆಂದು ಅವನೇ ಬಿಟ್ಟು ಹೋದಾಗ, ಕಟ್ಟುವಾಗ ಬಂದು ಹರಸಿದವರೆಲ್ಲ ಕೆಟ್ಟ ಕಾಲ್ಗುಣ ಎಂದು ಬೈದದ್ದು ಅವಳಿಗೆ. ಕೊಟ್ಟ ಸೀರೆಯನ್ನು ಇಟ್ಟ ಕುಂಕುಮವನ್ನು ಮುಟ್ಟಬೇಡ ಎಂದು ಕಟ್ಟುಪಾಡು ಇಟ್ಟ ಮುಟ್ಟಳ್ಳರು ಇವರೇ. ಹೊಟ್ಟೆಯಲ್ಲೊಂದು ಕೂಸು ಮೆಟ್ಟುವ ಜನರು ಕೆಟ್ಟಿರುವ ಸಮಾಜ. ಹುಟ್ಟಿದ್ದು ನಾನೇಕೆ ಅನಿಸಿದ್ದು ಅಂದೆ ಅವಳಿಗೆ. ಹಚ್ಚಿದ ಕುಂಕುಮ ಒರೆಸಿದ ಹುಚ್ಚರ ನೆನೆದು ತಲೆ ಚಚ್ಚಿಕೊಂಡು ಮೌನಿಯಾದಳು ಅವಳು. ಯಮರಾಯನ ಅವಸರಕ್ಕೆ ಅವಳು ಹೊಣೆಯೇ. ನಾವು ನೀರುಣಿಸಿ ಬೆಳೆಸಿದ ಹೂವು ಮಸಣದ ಯಾತ್ರೆಗಲ್ಲ, ಬದಲಾಗಿ ದೇವರ ಜಾತ್ರೆಗೆ. ಭೂಮಿಯಲ್ಲಿ ಶಾಶ್ವತವಾಗಿ ಬದುಕುವ ಆಸೆ ನಮಗಿಲ್ಲ, ಬದಲಾಗಿ ಬರುವೆವು ನಿನ್ನಲ್ಲಿಗೆ ಎಲ್ಲ. ಬಹುಬೇಗ ಕರೆಸಿಕೊಳ್ಳುವ ಹುಚ್ಚಾಟ ಬೇಡ ಯಮರಾಯ, ಬಹುಬೇಗ ಕರೆಸಿಕೊಳ್ಳುವ ಹುಚ್ಚಾಟ ಬೇಡ ಯಮರಾಯ. 60ಕ್ಕೋ 70ಕ್ಕೋ ನಾವೇ ಬರುವೆವು ನಿನ್ನಲ್ಲಿಗೆ ಮಹಾರಾಯ. ಶುದ್ಧ ಲೋಕವನ್ನ ಶೋಕಗೊಳಿಸಬೇಡ, ಮುಗ್ಧ ಮನಸ್ಸುಗಳ ಚಿತ್ರಗೊಳಿಸಬೇಡ. ಆದರೂ ನನ್ನ ಕೊನೆಯ ಪ್ರಶ್ನೆ, ಸಕಲರ ಸಾವಿಗೂ ಸರ್ವಾಧಿಕಾರಿಯೇ ನಿನಗೆ ಸಾವಿಲ್ಲ ಏಕೆ? ಸಕಲರ ಸಾವಿಗೂ ಸರ್ವಾಧಿಕಾರಿಯೇ ನಿನಗೆ ಸಾವಿಲ್ಲ ಏಕೆ? ಭಾವನೆ ಹಾಗೂ ಬರವಣಿಗೆಯ ಜೊತೆ ಧ್ವನಿಯಾದವಳು ನಾನು, ಮಮತಾಕ್ಷರ.